ಕರ್ನಾಟಕ ರಾಜ್ಯ ಸರ್ಕಾರ ನೋಂದಾಯಿತ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಶ್ರಮಿಕ ಬದುಕಿಗೆ ನೆರವಿನ ಆಸರೆ ಆಹಾರ ಕಿಟ್ ವಿತರಣೆ ಕಾರ್ಕಳ ಪುರಸಭೆಯ ವತಿಯಿಂದ ಶ್ರೀ ಕೃಷ್ಣ ಕ್ಷೇತ್ರ ಆನೆಕೆರೆ ಕಾರ್ಕಳ ಇಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾದ ಪ್ರತಾಪ್ ಸಿಂಹ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿ ಸರ್ಕಾರದ ಯೋಜನೆಗಳನ್ನು ಅಸಂಘಟಿತ ಕಾರ್ಮಿಕರು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಿಳಿಸಿದರು ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳ ಮಾಹಿತಿಯನ್ನು ನೀಡಿದರು. ಮೊದಲಿಗೆ 2000 ಕಿಟ್ಗಳು ಬರುವುದು ಅಂತ ಹೇಳುವಂತಹ ಯೋಚನೆ ಬಂದಾಗ ಇಲ್ಲ ಬರುವುದಿದ್ರೆ ಅದು ಈ ಕಾರ್ಮಿಕ ಇಲಾಖೆಗೆ ನೋಂದಾಯಿತಗೊಂಡಂತಹ ಎಷ್ಟೆಲ್ಲ ಕಾರ್ಮಿಕರಿದ್ದಾರೆ ಅದು 9000 ಅದಕ್ಕಿಂತ ಮಿಕ್ಕಿ ಇದ್ರು ಅಷ್ಟೂ ಮಂದಿಗೂ ಈ ಯೋಜನೆ ಸಿಗಲೇಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಅಥವಾ ಈ ಕಾರ್ಮಿಕ ಇಲಾಖೆಯ ಮಂತ್ರಿಗಳಾದ ಶಿವರಾಮ್ ಹೆಬ್ಬಾರ್ ಮೇಲೆ ಒತ್ತಾಯವನ್ನು ಮಾಡಿ ಇವತ್ತು ತಾಲೂಕಿನ ಎಲ್ಲ ನೋಂದಾಯಿತ ಕಾರ್ಮಿಕರಿಗೆ ಅವರ ಕಷ್ಟದ ಸಂದರ್ಭದಲ್ಲಿ ಈ ಕಿಟ್ ಕೊಡುವುದಕ್ಕೆ ಕಾರಣೀಕರಣರಾದಂತಹ ನಮ್ಮ ಈ ವಿಧಾನಸಭೆಯ ಶಾಸಕ ವಿಧಾನ ಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಸುನೀಲ್ ಕುಮಾರ್ ಜಿಗೆ ಸಲ್ಲುತ್ತದೆ ಅವರಿಗೆ ನಮ್ಮೆಲ್ಲರ ಪರವಾಗಿ ನಾನು ಸಭಾಧ್ಯಕ್ಷತೆಯನ್ನು ಪುರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಪ್ರವೀಣ್ ವಹಿಸಿದ್ದರು. ಕಾರ್ಮಿಕ ಇಲಾಖೆಯ ಅಧಿಕಾರಿ ಕುಮಾರ್ ಮಾತನಾಡಿದರು. ಜಿಲ್ಲೆಯ ಉಡುಪಿ ಉಪವಿಭಾಗದ ಕಾರ್ಮಿಕ ಅಧಿಕಾರಿಯಾಗಿ ಕಳೆದ 1 ವರ್ಷದಿಂದ ಉಡುಪಿ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಕಳೆದ 2021 ಸಹ ನಾವು ಏನು ಕರೋನಾ ಒಂದು ಸಂಕಷ್ಟಕ್ಕೆ ಎಡೆಯಾದಂತಹ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಮಂಡಳಿಗಳ ವತಿಯಿಂದ ಸರ್ಕಾರದ ವತಿಯಿಂದ ಹಲವಾರು ಯೋಜನೆಗಳನ್ನು ಜಾರಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಬಹುಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ ಎಲ್ಲ ನೋಂದಾಯಿತ ಅರ್ಹ ಕಟ್ಟಡ ಕಾರ್ಮಿಕರಿಗೆ ಆಹಾರ ಕಿಟ್ಗಳನ್ನು ಸಾಮಾನ್ಯ ಶಾಸಕರ ನೇತೃತ್ವದಲ್ಲಿ ವಿತರಿಸುವಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂತಹ ಶ್ರೀಯುತ ಸುನೀಲ್ ಕುಮಾರ್ ಸರ್ ಅವರು ತಮ್ಮ ಒಂದು ಅತ್ಯಂತ ಒಂದು ಸಮಯದ ಅಭಾವದಲ್ಲಿಯೂ ಸಹ ಬಿಡುವನ್ನು ಮಾಡಿಕೊಂಡು ಇಡೀ ಕಾರ್ಕಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ 2 ತಾಲೂಕುಗಳಾದಂಥ ಹೆಬ್ರಿ ಮತ್ತು ಕಾರ್ಕಳ ತಾಲೂಕಿನಲ್ಲಿ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಈಗಾಗಲೇ ಖುದ್ದು ತಾವೇ ಪ್ರತಿ ಗ್ರಾಮ ಪಂಚಾಯತ್ಗಳಿಗೆ ಭೇಟಿ ನೀಡಿ 6000 ಕಿಟ್ಗಳನ್ನು ಅರ್ಹ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಈಗಾಗಲೇ ವಿತರಣೆ ಮಾಡಿದ್ದಾರೆ. ಅದು ಮತ್ತು ಈ ಏನು ಪುರಸಭಾ ವ್ಯಾಪ್ತಿಯಲ್ಲಿ ನೋಂದಾಯಿತರಾದಂತಹ ಕಟ್ಟಡ ಕಾರ್ಮಿಕರಿಗೆ ಈ ದಿನ ನಾವು ಸುಮಾರು 450 ಏನು ನಮ್ಮ ಬಳಿ ಮಾಹಿತಿ ಇತ್ತು ಆ ಮಾಹಿತಿಯನ್ನು ಈಗಾಗಲೇ ನಮ್ಮ ಪುರಸಭಾ ಚೀಫ್ ಆಫೀಸರ್ ಅವರ ಸಹಕಾರದೊಂದಿಗೆ ಈ ದಿವಸ ನಾವು ವಿತರಣೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ವಿತರಣೆ ಮಾಡ್ತಾ ಇದ್ದೇವೆ. ಮತ್ತು ಹೊರ ಜಿಲ್ಲೆಯ ಕೆಲವರು ಕಾರ್ಮಿಕರು ಸಹ ತಮ್ಮ ಮೂಲ ಒಂದು ಜಿಲ್ಲೆಯ ವಿಳಾಸಗಳನ್ನು ಕೊಟ್ಟು ನೋಂದಣಿ ಮಾಡಿಕೊಂಡಿದ್ದಾರೆ. ಅವರಿಗೂ ಸಹ ಸ್ಥಳೀಯರಿಂದ ಅವರನ್ನು ಇದೇ ವ್ಯಾಪ್ತಿಯ ಪುರಸಭೆ ವ್ಯಾಪ್ತಿಯ ವಾಸಿಗಳು ಅಂತೇಳಿ ಗುರುತಿಸಿಕೊಂಡು ನಮ್ಮ ಪುರಸಭಾ ಸದಸ್ಯರುಗಳ ಒಂದು ಸಹಕಾರದೊಂದಿಗೆ ಅವರಿಗೂ ಸಹ ನಾವು ಕಿಟ್ಗಳನ್ನು ನೀಡ್ತೇವೆ. ಅಲ್ಲದೆ ನಮ್ಮ ಕಲ್ಯಾಣ ಮಂಡಳಿ ಬಂಧುಗಳಿಂದ ಈಗಾಗಲೇ ಅರ್ಹ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ 3000 ರೂಪಾಯಿಗಳ ಸಹಾಯಧನವನ್ನು ನೇರವಾಗಿ ಅವರ ಖಾತೆಗಳಿಗೆ DBT ಮೂಲಕ ಈಗಾಗಲೇ ಜಿಲ್ಲೆಯಲ್ಲಿ 28,000ಕ್ಕೂ ಹೆಚ್ಚು DBT ಆಗಿ ಅವರ ಖಾತೆಗಳಿಗೆ 3000 ರೂಪಾಯಿ ಹಣವನ್ನು ಜಮೆ ಸರ್ಕಾರ ಮಂಡಳಿ ವತಿಯಿಂದ ಮಾಡಲಾಗಿದೆ. 4000 ಚಿಲ್ಲರೆ ಜನಗಳಿಗೆ ಹಣ ಜಮೆ ಮಾಡಿದರೂ ಸಹ ಕೆಲವು ತಾಂತ್ರಿಕ ಸಮಸ್ಯೆಗಳಿಂದ ಅವರ ಖಾತೆ ನಿಷ್ಕ್ರಿಯವಾಗಿ. ಈ ಸಂದರ್ಭ ಮುಖ್ಯಾಧಿಕಾರಿ ರೂಪಾ ಟಿ ಶೆಟ್ಟಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.